ಚುನಾವಣೆಯಲ್ಲಿ ಚುನಾವಣೆಯ ಅಭ್ಯರ್ಥಿಗಳ ಘೋಷಣೆ ನಂತರ ಹಲವಾರು ಬೇರೆ ಬೇರೆ ಪಕ್ಷಗಳಿಂದಲೂ ಸಹ ಪಕ್ಷಕ್ಕೆ ಕೆಲವರು ಅತ್ಯಂತ ಬಲಿಷ್ಠವಾದಂತ ಅಭ್ಯರ್ಥಿಗಳು ಸೇರ್ಪಡೆಯಾದರು ನಾವು ಆ ಒಂದು ಸಂದರ್ಭದಲ್ಲಿ ಆ ಒಂದು ಬಲಿಷ್ಠವಾದ ಅಭ್ಯರ್ಥಿಗಳು ನಮ್ಮ ಪಕ್ಷಕ್ಕೆ ಅಭ್ಯರ್ಥಿಗಳಾಗಲಿಕ್ಕೆ ಮುಂದೆ ಬಂದಂಥದ್ದೇನಿದೆ ಅದರ ಹಿನ್ನೆಲೆಯಲ್ಲಿ ಕನಿಷ್ಠ 15-20 ಸ್ಥಾನದಲ್ಲಾದರೂ ಆ ಅಭ್ಯರ್ಥಿಗಳು ಗೆಲ್ತಾರೆ ಅಂತಕ್ಕಂಥ ಒಂದು ಅಚಲವಾದಂಥ ವಿಶ್ವಾಸ ನಮಗಿತ್ತು ಉದಾಹರಣೆಗೆ ಇಲ್ಲಿ ನಮ್ಮ ಜೇವರ್ಗಿಯ ದೊಡ್ಡಣ್ಣಗೌಡರು ಕೂತಿದ್ದಾರೆ ಅಲ್ಲಿ ನಮ್ಮ ಕೊಪ್ಪಳದ ಚಂದ್ರಶೇಖರ್ ಅವರಿದ್ದಾರೆ ಇಲ್ಲೆಲ್ಲ ಹಿಂದೆ ಬರಬೇಕಾದ್ರೆ ನೋಡಿದೆ ನಮ್ಮ ಗುರುಮಿಟ್ಟ ನಮ್ಮ ಶಾಪುರದ ಗುರು ಪಾಟೀಲರು ಕೂತಿದ್ದಾರೆ ಅಲ್ಲಿ ಈಗ ಹಲವಾರು ನಮ್ಮ ಸವದತ್ತಿಯ ಚೋಪ್ರಾ ಅವ್ರ ಬಗ್ಗೆನೂ ಎಲ್ಲ ಪಕ್ಷಗಳು ಮೊದಲನೇ ಸ್ಥಾನ ಅದು ಬೆಳಗಾವಿನಲ್ಲಿ ಜೆ ಡಿ ಎಸ್ಗೆ ಬರುತ್ತೆ ಅಂತಕ್ಕಂಥ ಮಾತುಗಳನ್ನು ಆಡ್ತಾ ಇದ್ದಕ್ಕಂಥದ್ದನ್ನು ಗಮನಿಸ್ತೆ ಅದೇ ರೀತಿಯಲ್ಲಿ ಅಗರಿಬೊಮ್ಮನಹಳ್ಳಿ ನಾವು ಕೊನೆ ಹಂತದಲ್ಲಿ ನೇಮರಾಜ್ ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರು ಗೆದ್ದಿದ್ದಾರೆ ಹೀಗೆ ಹಲವಾರು ರೀತಿಯ ಈ ರೀತಿಯ ಒಂದು ಬೆಳವಣಿಗೆಗಳ ನಡುವೆಯೂ ನಮಗೆ ಹಿನ್ನಡೆ ಆಗಲಿಕ್ಕೆ ಏನು ಅಂತಕ್ಕಂಥದ್ದು ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಯಾವ ಒಂದು ಸಮಾಜದ ಬಗ್ಗೆ ಕಾಂಗ್ರೆಸ್ ಪಕ್ಷ ದುನಿಯತ್ತದೇ ಇದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಆಡಳಿತದಲ್ಲಿ ಆ ಸಮಾಜದ ಪರವಾಗಿ ದುನಿಯುತ್ತಿದ್ದವರು ನಾವು ಆದರೂ ಸಹ ಆ ಒಂದು ಸಮಾಜ ನಮ್ಮನ್ನು ನಂಬಲಿಲ್ಲ ಎರಡನೇ ಬಾರಿ ನಮ್ಮ ಸುಮಾರು ಕನಿಷ್ಠ 35-40 ಅಭ್ಯರ್ಥಿಗಳ ಸೋಲಿಗೆ ಒಂದು ಸಮಾಜದ ಈ ಎರಡನೇ ಚುನಾವಣೆಯಲ್ಲೂ ನಮ್ಮನ್ನು ನಂಬದೇ ಇರತಕ್ಕಂಥದ್ದು ಸಹ ಒಂದು ಪರಿಣಾಮ ಬೀರಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೆ ಗೊತ್ತಿರತಕ್ಕಂಥ ವಿಚಾರ ನಾನು ಅದರ ಬಗ್ಗೆ ಸಮುದಾಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಲ್ಲ ಈಗ ನೋಡೋಣ ಮುಂದೆ ಯಾವ್ಯಾವ ರೀತಿ ನಡೆಯುತ್ತೆ ಅಂತಕ್ಕಂಥದ್ದು ಅದರ ಜೊತೆಯಲ್ಲಿ